ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ವಿಷ್ಣುವಿನ 1000 ನಾಮಗಳ ಅರ್ಥವನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ನಾವು 800 ನಾಮಗಳ ಅರ್ಥವನ್ನು ನೋಡಿದ್ದೀವಿ. ಇವತ್ತು ಅದರ ಮುಂದಿನ ಭಾಗ. ಅನಿರ್ವಿಣ್ಣ, ಎಂದಿಗೂ ನಿರಾಶನಾಗದವನು. ಸದಾಮರ್ಷಿ, ಸದಾ ಚಿಂತನೆಯಲ್ಲಿರುವ ಋಷಿ. ಲೋಕಾಧಿಷ್ಠಾನಮತ್ಪ್ರಭು, ಲೋಕಾಧಿಷ್ಠಾನಾದ್ಭುತ. ಲೋಕಾಧಿಷ್ಠಾನ, ಲೋಕಗಳ ಆಧಾರ. ಅದ್ಭುತ, ಅಚ್ಚರಿಯ ಸ್ವರೂಪಿ. ಸನತ್, ಶಾಶ್ವತ. ಸನಾತನತಮಃ, ಅತಿ ಪುರಾತನ ಶಾಶ್ವತನು. ಕಪಿಲ, ಕಪಿಲ ಋಷಿ. ಕಪಿ, ಪರಮ ರಕ್ಷಕ. ಅವ್ಯಯ, ನಾಶರಹಿತ. ಸ್ವಸ್ತಿ, ಮಂಗಳ ಸ್ವರೂಪಿ. ಸ್ವಸ್ತಿಕೃತ್, ಮಂಗಳವನ್ನು ನೀಡುವವನು. ಸ್ವಸ್ತಿ ಭುಕ್, ಮಂಗಳವನ್ನು ಅನುಭವಿಸುವವನು. ಸ್ವಸ್ತಿ ದಕ್ಷಿಣಃ, ಮಂಗಳ ಫಲ ನೀಡುವವನು. ಅರೌದ್ರ ಕುಂಡಲಿ ಚಕ್ರಿ. ಅರೌದ್ರ, ಕ್ರೋಧರಹಿತ. ಕುಂಡಲಿ, ಕುಂಡಲಧಾರಕ. ಚಕ್ರಿ, ಚಕ್ರಧಾರಿ. ವಿಕ್ರಮೂರ್ಜಿತ ಶಾಸನಃ, ವಿಕ್ರಮಿ, ಪರಾಕ್ರಮಿ. ಜಿತಶಾಸನಃ, ಶಾಸನವನ್ನು ಜಯಿಸುವವನು. ಶಬ್ದಾತಿಗ, ಶಬ್ದಕ್ಕೆ ಅತೀತ. ಶಬ್ದಸಹ, ಶಬ್ದವನ್ನು ಸಹಿಸುವವನು. ಶಿಶಿರ, ಶೀತಲ, ಹಸಿರಾದ. ಶರ್ವರೀಕರಃ, ರಾತ್ರಿಯನ್ನು ಸೃಷ್ಟಿಸುವವನು. ಅಕ್ರೂರ ಪೇಶಲದಕ್ಷ, ಅಕ್ರೂರ, ಕ್ರೂರತೆ ಇಲ್ಲದವನು. ಪೇಶಲ, ಅತಿ ಮೃದುವಾದವನು. ದಕ್ಷ, ಕುಶಲ, ನಿಪುಣ. ದಕ್ಷಿಣ, ದಕ್ಷಿಣ ಕ್ಷಮಿಣಾಂವರಃ, ದಕ್ಷಿಣ, ದಾನಶೀಲ, ಚತುರ. ಕ್ಷಮಿಣಾಂವರಃ, ಕ್ಷಮಾಶೀಲರ ಶ್ರೇಷ್ಠ. ವಿದ್ವತ್ತಮ, ವೀತಭಯ ಪುಣ್ಯಶ್ರವಣ ಕೀರ್ತನಃ. ವಿದ್ವತ್ತಮ, ಅತ್ಯಂತ ಜ್ಞಾನಿ. ವೀತಭಯ, ಭಯರಹಿತ. ಪುಣ್ಯಶ್ರವಣ ಕೀರ್ತನಃ, ಶ್ರವಣ ಮತ್ತು ಕೀರ್ತನೆ ಪುಣ್ಯಕರ. ಉತ್ತರಾಣ, ದುಷ್ಕೃತಿಃ ಪುಣ್ಯದುಃಸ್ವಪ್ನನಾಶನಃ. ಉತ್ತರಾಣ, ಉದ್ಧಾರಕ. ದುಷ್ಕೃತಿಃ, ಪಾಪ ಸಂಹಾರಕ. ಪುಣ್ಯ, ಪರಮ ಪವಿತ್ರ. ದುಃಸ್ವಪ್ನನಾಶ, ಕೆಟ್ಟ ಕನಸುಗಳನ್ನು ನಾಶ ಮಾಡುವವನು. ವೀರಃ, ದುಷ್ಟ ವೀರರ ಸಂಹಾರಕ. ರಕ್ಷಣಃ, ರಕ್ಷಕ. ಶಾಂತಃ, ಶಾಂತಸ್ವರೂಪಿ. ಜೀವನಃ, ಜೀವದಾತ. ಪರ್ಯವಸ್ಥಿತಃ, ದೃಢವಾಗಿ ನೆಲೆಸಿದವನು. ಅನಂತರೂಪ, ಅನಂತ ರೂಪಗಳನ್ನು ತೋರಿಸುವವನು, ಧರಿಸುವವನು. ಸ್ಥವಿಷ್ಟ, ಅತ್ಯಂತ ಸ್ಥಿರ ಮತ್ತು ಮಹತ್ತಾದವನು. ಅಭುವಃ, ಜನ್ಮರಹಿತ. ಧರ್ಮಯೂಪಃ, ಧರ್ಮದ ಆಧಾರಸ್ತಂಭ. ಮಹಾಮಖಃ, ಮಹಾಯಜ್ಞಕರ್ತ. ನಕ್ಷತ್ರನೇಮಿ, ನಕ್ಷತ್ರಿ, ಕ್ಷಮ ಕ್ಷಾಮ ಸಮೀಹನಃ. ನಕ್ಷತ್ರನೇಮಿ, ನಕ್ಷತ್ರಗಳ ಕೇಂದ್ರ. ನಕ್ಷತ್ರಿ, ನಕ್ಷತ್ರಗಳ ಸ್ವಾಮಿ. ಕ್ಷಮ, ಕ್ಷಮೆಯ ಸ್ವರೂಪ. ಕ್ಷಾಮಃ, ಲಯಕಾಲದಲ್ಲಿ ಎಲ್ಲವನ್ನು ಆವರಿಸುವವನು. ಸಮೀಹನಃ, ಹಿತವನ್ನು ಸಾಧಿಸುವವನು. ಯಜ್ಞ, ಯಜ್ಞಸ್ವರೂಪಿ. ಯುಜ್ಯ, ಪೂಜೆಗೆ ಯೋಗ್ಯ. ಮಹೇಜ್ಯ, ಅತ್ಯಂತ ಪೂಜಾರ್ಹ. ಕ್ರತು, ಯಜ್ಞಕ್ರಿಯೆ. ಸತ್ರಂ, ದೀರ್ಘಯಜ್ಞ. ಸತಾಂಗತಿಃ, ಸಜ್ಜನರ ಆಶ್ರಯ. ಸರ್ವದರ್ಶಿ, ಎಲ್ಲವನ್ನೂ ನೋಡುವವನು. ವಿಮುಕ್ತಾತ್ಮ, ಮುಕ್ತ ಆತ್ಮಸ್ವರೂಪಿ. ಸರ್ವಜ್ಞ, ಸರ್ವಜ್ಞ. ಜ್ಞಾನಮುತ್ತಮಂ, ಪರಮಜ್ಞಾನ. ಸುರತಃ, ಶ್ರೇಷ್ಠ ರಥಧಾರಿ. ದುರಾದರ್ಶ, ಜಯಿಸಲು ಕಷ್ಟವಾದವನು. ಕೃತಜ್ಞ, ಸದಾ ಕೃತಜ್ಞ. ಕೃತಿ, ಸಾಧಕ. ಆತ್ಮವಾನ್, ಆತ್ಮನಿಯಂತ್ರಿತ.
ಸುರೇಶ ದೇವತೆಗಳ ಸ್ವಾಮಿ. ಶರಣಂ ಶರಣಾಗತಿಯ ಆಶ್ರಯ. ಶರ್ಮ ಆನಂದ ನೀಡುವವನು. ಆನಂದ ನೀಡುವವನು. ವಿಶ್ವರೇತಾಃ ವಿಶ್ವದ ಬೀಜಸ್ವರೂಪಿ. ಪ್ರಜಾಭವ ಸಮಸ್ತ ಸೃಷ್ಟಿಯ ಮೂಲ. ಅಹ ಕಾಲಸ್ವರೂಪಿ. ಸಂವತ್ಸರ ವರ್ಷಸ್ವರೂಪಿ. ವ್ಯಾಲಃ ಮಹಾಶಕ್ತಿಶಾಲಿ. ಪ್ರತ್ಯಯ ದೃಢನಂಬಿಕೆ. ಸರ್ವದರ್ಶನ ಎಲ್ಲವನ್ನು ನೋಡುವವನು. ಅಜ ಜನ್ಮರಹಿತ. ಸರ್ವೇಶ್ವರ ಸರ್ವದೇವಾಧಿಪತಿ. ಸಿದ್ಧಸಿದ್ಧಿ ಸದಾ ಸಂಪೂರ್ಣ ಸಿದ್ಧಿ ನೀಡುವವನು. ಸರ್ವಾಧಿ ಸಮಸ್ತದ ಆದಿ. ಅಚ್ಯುತ ಅಚಲ ದೋಷರಹಿತ. ಋಷಕಪಿ ಧರ್ಮವನ್ನು ಉತ್ತೇಜಿಸುವವನು. ಅಮೇಯಾತ್ಮ ಅಳತೆಯಿಲ್ಲದ ಸ್ವರೂಪಿ. ಸರ್ವಯೋಗ ವಿನಿಸೃತ ಎಲ್ಲ ಬಂಧನಗಳಿಂದ ಮುಕ್ತ. ವಸು ಎಲ್ಲರೊಳಗಿರುವ ಸ್ವಾಮಿ. ವಸುಮನ ದಾನಶೀಲ ಮನಸ್ಸುಳ್ಳವನು. ಸತ್ಯ ಪರಮಸತ್ಯ. ಸಮಹಾತ್ಮ ಮಹಾತ್ಮಸ್ವರೂಪಿ. ಸಂಮಿತ ಸಮತೋಲನದವನು. ಸಮಃ ಎಲ್ಲರಿಗೂ ಸಮ. ಅಮೋಘ ವಿಫಲವಿಲ್ಲದ. ಪುಂಡರೀಕಾಕ್ಷ ಕಮಲನೇತ್ರನಾದವನು. ಋಷಕರ್ಮ ಧರ್ಮಕಾರ್ಯ ಮಾಡುವವನು. ಋಷಕೃತಿ ಧರ್ಮವನ್ನು ಸೃಷ್ಟಿಸುವವನು. ರುದ್ರ ದುಃಖನಾಶಕ. ಬಹುಶಿರಾ ಅನೇಕ ತಲೆಗಳವನು. ಬಭ್ರುಃ ವಿಶ್ವವನ್ನು ಧರಿಸುವವನು. ವಿಶ್ವಯೋನಿ ವಿಶ್ವದ ಮೂಲ. ಶುಚಿ ಪವಿತ್ರ. ಶ್ರವಾಹ ಪ್ರಸಿದ್ಧ ಕೀರ್ತಿಯುತ. ಅಮೃತ ಅಮರತ್ವದ ಸ್ವರೂಪಿ. ಇಲ್ಲಿಗೆ 900 ಶ್ಲೋಕಗಳು ಮುಕ್ತಾಯವಾಗಿವೆ. ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹರಿ ಓಂ ನಮಸ್ಕಾರ.